ನಮಸ್ಕಾರ ಸೋನಿ 9 ನ್ಯೂಸ್ ಗೆ ಸ್ವಾಗತ ನಾನು ಸೋನಿಕಾ ಮೊದಲಿಗೆ ಮುಖ್ಯಾಂಶಗಳು ಸ್ವಸಹಾಯ ಗುಂಪುಗಳ ದಿನಾಚರಣೆ ಕಾರ್ಯಕ್ರಮದಲ್ಲಿ ಉಮಾಕಾಂತ್ ನಾಗರಂಪಳ್ಳಿ ಅವರಿಗೆ ಸಹಕಾರ ರತ್ನ ಪ್ರಶಸ್ತಿ ಘೋಷಿಸಿದ ಸಹಕಾರ ಸಚಿವ ಎಸ್ಟಿ ಸೋಮಶೇಖರ್ ಗುರುಪಾದಪ್ಪ ನಾಗರಂಪಳ್ಳಿ ಸಹಕಾರ ಆಸ್ಪತ್ರೆಯಲ್ಲಿ ಸೂರ್ಯಕಾಂತ್ ನಾಗರಂಪಳ್ಳಿ ನೇತೃತ್ವದಲ್ಲಿ ಡಾಕ್ಟರ್ ಗುರುಪಾದಪ್ಪ ನಾಗರಂಪಳ್ಳಿ ಅವರ 79ನೇ ಜನ್ಮದಿನದ ಆಚರಣೆ ಭಾರತೀಯ ಜನತಾ ಪಾರ್ಟಿ ಬೀದರ್ ಜಿಲ್ಲಾ ಪ್ರಶಿಕ್ಷಣ ಪ್ರಕೋಷ್ಠದಿಂದ ಬೀದರ್ ನಗರ ಮಂಡಲ ಪ್ರಮುಖರ ಪ್ರಶಿಕ್ಷಣ ವರ್ಗ 2 ದಿನಗಳ ತರಬೇತಿ ಕಾರ್ಯಾಗಾರ ದಿನದ 24 ತಾಸು ವಿದ್ಯುತ್ ನೀಡುವಂತೆ ವಾತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಬೀದರ್ ಜಿಲ್ಲಾ ಘಟಕದಿಂದ ಜೆಸ್ಕಂ ಕಚೇರಿಗೆ ಮುತ್ತಿಗೆ ಬೀದರ್ ಮತ್ತು ಕಲಬುರಗಿ ಪಿಎಲ್ಡಿ ಬ್ಯಾಂಕುಗಳ ಆಡಳಿತ ಮಂಡಳಿ ನಿಯೋಗದಿಂದ ಸಹಕಾರ ಸಚಿವರಿಗೆ ಭೇಟಿ ಬೀದರ್ ಜಿಲ್ಲೆಯ ಭಾಷಾ ವಿಜ್ಞಾನಿ ಸಾಹಿತಿ ಸುಬ್ಬಣ್ಣ ಅಮ್ಮಸಾಂಗೆ ನಿಧನಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ತು ಬೀದರ್ ಜಿಲ್ಲಾ ಘಟಕದಿಂದ ನುಡಿ ನಮನ ಕಾರ್ಯಕ್ರಮ ಸುದ್ದಿಯ ವಿವರಗಳು ಮಾಜಿ ಸಚಿವ ಸಹಕಾರ ಧುರಣಿ ಡಾಕ್ಟರ್ ಗುರುಪಾದಪ್ಪ ನಾಗರಂಪಳ್ಳಿ ಅವರ 79ನೇ ಜನ್ಮದಿನಾಚರಣೆ ನಿಮಿತ್ತ ನಗರದ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಜಿಲ್ಲಾ ರಂಗಮಂದಿರದಲ್ಲಿ ಸಾಮಾಜಿಕ ಅಂತರ ಕಾಯ್ದುಕೊಂಡು ಮುಖಕ್ಕೆ ಮಾಸ್ಕ್ ಸ್ಯಾನಿಟೈಸರ್ ಬಳಕೆ ಸೇರಿದಂತೆ ಕೋವಿಡ್-19 ಮಾರ್ಗಸೂಚಿಯಂತೆ ನವೆಂಬರ್ 11 ರಂದು ಕೋವಿಡ್-19 ಸಂಕಷ್ಟ ಸಮಯದಲ್ಲಿ ಸಹಕಾರ ಕ್ಷೇತ್ರ ವಿವಿಧ ಯೋಜನೆಗಳಲ್ಲಿ ಆರ್ಥಿಕ ಸ್ಪಂದನ ಹಾಗೂ ಸ್ವಸಹಾಯ ಗುಂಪುಗಳ ದಿನಾಚರಣೆ ಆಚರಿಸಲಾಯಿತು ಬೀದರ್ ನಗರದ ಡಿಸಿಸಿ ಬ್ಯಾಂಕ್ ಆವರಣದಲ್ಲಿರುವ ಡಾಕ್ಟರ್ ಗುರುಪಾದಪ್ಪ ನಾಗರಂಪಳ್ಳಿ ಅವರ ಮೂರ್ತಿಗೆ ಸಹಕಾರ ಹಾಗೂ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವ ಎಸ್ಟಿ ಸೋಮಶೇಖರ್ ಅವರು ಸೇರಿದಂತೆ ಉಮಾಕಾಂತ್ ನಾಗರಂಪಳ್ಳಿ ಸೂರ್ಯಕಾಂತ್ ನಾಗರಂಪಳ್ಳಿ ಅವರು ಮಾಲಾರ್ಪಣೆ ಮಾಡಿದರು ನಂತರ ಬೀದರ್ ಜಿಲ್ಲಾ ರಂಗಮಂದಿರದಲ್ಲಿ ನಡೆದ ಕಾರ್ಯಕ್ರಮವನ್ನು ಸಹಕಾರ ಹಾಗೂ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವ ಎಸ್ಟಿ ಸೋಮಶೇಖರ್ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡುತ್ತಾ ಬರುವ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಗುಜರಾತ್ ಮತ್ತು ಮಹಾರಾಷ್ಟ್ರ ರಾಜ್ಯಗಳನ್ನು ಹಿಂದಕ್ಕೆ ಕರ್ನಾಟಕವನ್ನು ದೇಶದಲ್ಲಿಯೇ ಸಹಕಾರ ರಂಗದಲ್ಲಿ ನಂಬರ್ 1 ರಾಜ್ಯ ಮಾಡುವ ಗುರಿ ಸಹಕಾರ ಇಲಾಖೆ ಹೊಂದಿದೆ ಎಂದರು ಡಾಕ್ಟರ್ ಗುರುಪಾದಪ್ಪ ನಾಗರಂಪಳ್ಳಿ ಅವರು ಜಿಲ್ಲಾ ಸಹಕಾರ ಕೇಂದ್ರ ಡಿಸಿಸಿ ಬ್ಯಾಂಕ್ ನಾರಂದ ಸಹಕಾರ ಸಕ್ಕರೆ ಕಾರ್ಖಾನೆ ಹಾಗೂ ಸಹಕಾರಿ ಮಲ್ಟಿ ಸ್ಪೆಷಾಲಿಟಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣದ ಮೂಲಕ ರಾಜ್ಯದಲ್ಲಿ ಸಹಕಾರ ಕ್ಷೇತ್ರದಲ್ಲಿ ಅದ್ವಿತೀಯ ಕಾರ್ಯ ಮಾಡಿ ಹೋಗಿದ್ದಾರೆ ಈಗ ಅವರ ಹಿರಿಯ ಸುಪುತ್ರ ಉಮಾಕಾಂತ್ ನಾಗರಂಪಳ್ಳಿ ಮತ್ತು ಕಿರಿಯ ಸುಪುತ್ರ ಸೂರ್ಯಕಾಂತ್ ನಾಗರಂಪಳ್ಳಿ ಸಹೋದರರು ತಂದೆ ಹೆಜ್ಜೆಲಿ ಇಟ್ಟು ನಡೆಯುವ ಮೂಲಕ ಡಿಸಿಸಿ ಬ್ಯಾಂಕ್ ಮತ್ತು ಸಹಕಾರಿ ಆಸ್ಪತ್ರೆ ಮೂಲಕ ದೇಶದಲ್ಲಿ ಬೀದರ್ ಜಿಲ್ಲೆ ಕೀರ್ತಿ ಪತಾಕೆ ಹಾರಿಸುವ ಮೂಲಕ ತಂದೆಗೆ ತಕ್ಕ ಮಕ್ಕಳು ಎನಿಸಿಕೊಳ್ಳುತ್ತಿದ್ದಾರೆ ಎಂದರು 22 ವರ್ಷಗಳ ಹಿಂದೆ ಡಾಕ್ಟರ್ ಗುರುಪಾದಪ್ಪ ನಾಗರಂಪಳ್ಳಿ ಅವರು ವಸತಿ ಸಹಕಾರ ಮಂಡಳಿಯ ನಿರ್ದೇಶಕನಾಗಿದ್ದ ನನಗೆ ಉಪಾಧ್ಯಕ್ಷನಾಗಿ ಆಯ್ಕೆ ಮಾಡಿದರು ಈಗ ನಾನು ಕಳೆದ 20 ವರ್ಷಗಳಿಂದ ವಸತಿ ಸಹಕಾರ ಮಹಾಮಂಡಳಿಯ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸುತ್ತೇನೆ ಎಂದು ಡಾಕ್ಟರ್ ಗುರುಪಾದಪ್ಪ ನಾಗರಂಪಳ್ಳಿ ಅವರ ಸಹಕಾರವನ್ನು ಸಹಕಾರ ಸಚಿವರು ಸ್ಮರಿಸಿ ಭಾವಕರಾದರು ಸಹಕಾರ ಕ್ಷೇತ್ರದಲ್ಲಿ ಗಣನೀಯ ಸೇವೆ ಸಲ್ಲಿಸುತ್ತಿರುವ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರ ಉಮಾಕಾಂತ್ ನಾಗರಂಪಳ್ಳಿ ಸೇವಾ ಮನೋಭಾವ ಹಾಗೂ ತನ್ಮಯಂತೆ ಪರಿಗಣಿಸಿ ಬೆಂಗಳೂರಿನಲ್ಲಿ ನಡೆಯಲಿರುವ 67 ಸಹಕಾರ ಸಪ್ತಾಹ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪನವರು ಸಹಕಾರ ರತ್ನ ಪ್ರಶಸ್ತಿ ನೀಡಿ ದಿನಾಂಕ 14 ರಂದು ಗೌರವಿಸಲಿದ್ದಾರೆ ಎಂದು ಘೋಷಣೆ ಮಾಡಿದರು ಬೀದರ್ ಶಾಸಕ ರಹೀಂ ಖಾನ್ ಅವರು ನನ್ನ ಜೊತೆಯಲ್ಲಿ ಕಾಂಗ್ರೆಸ್ ಬಿಟ್ಟು ಬಿಜೆಪಿಗೆ ಬಂದರೆ ಇಂದು ಅವರು ಬಿಜೆಪಿ ಸರ್ಕಾರದಲ್ಲಿ ಮಂತ್ರಿಯಾಗಿರುತ್ತಿದ್ದರು ಏಕೆಂದರೆ ಬೆಂಗಳೂರಿನಿಂದ ಬೀದರ್ವರೆಗೆ ಒಬ್ಬ ಅಲ್ಪಸಂಖ್ಯಾತ ಶಾಸಕರು ಇರಲಿಲ್ಲ ಎಲ್ಲ ರೀತಿಯ ಮ್ಯಾಪ್ ರೆಡಿಯಾಗಿತ್ತು ಆದರೆ ನಾನು ಬಿಜೆಪಿಗೆ ಸೇರ್ಪಡೆಯಾದ ರಹೀಂ ಖಾನ್ ಅವರು ಹಿಂದಕ್ಕೆ ಸರಿದರು ಎಂದು ಚಟಾಕಿ ಹಾರಿಸಿದರು ಸಹಕಾರ ಇಲಾಖೆಯಿಂದ ಕೋವಿಡ್ ಸಂಕಷ್ಟದ ಸಮಯದಲ್ಲಿ ಸಹಕಾರ ಕ್ಷೇತ್ರದ ವಿವಿಧ ಯೋಜನೆಗಳಲ್ಲಿ ಆರ್ಥಿಕ ಸ್ಪಂದನ ಕಾರ್ಯಕ್ರಮವನ್ನು ರಾಜ್ಯದ 4 ವಿಭಾಗಗಳಲ್ಲಿ ಆಯೋಜಿಸಲು ನಿರ್ಧಾರ ಮಾಡಲಾಯಿತು ಅದರಂತೆ ಬೆಂಗಳೂರು ಮತ್ತು ಮೈಸೂರು ವಿಭಾಗಗಳಲ್ಲಿ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಲಾಗಿದ್ದು ನವೆಂಬರ್ 11 ರಂದು ಕಲಬುರಗಿ ವಿಭಾಗ ಮಟ್ಟದ ಕಾರ್ಯಕ್ರಮದ ಬೀದರ್ನಲ್ಲಿ ಜಿಲ್ಲಾ ಸಹಕಾರ ಕೇಂದ್ರ ಡಿಸಿಸಿ ಬ್ಯಾಂಕಿನ ಸಹಯೋಗದೊಂದಿಗೆ ಯಶಸ್ವಿಯಾಗಿ ನಡೆಸಲಾಗುತ್ತಿದ್ದು ನವೆಂಬರ್ 13 ರಂದು ಬೆಳಗಾವಿ ವಿಭಾಗ ಮಟ್ಟದ ಕಾರ್ಯಕ್ರಮ ನಡೆಯಲಿದೆ ಎಂದರು ಬೀದರ್ ಲೋಕಸಭಾ ಸದಸ್ಯರಾದ ಭಗವಂತ ಕುಬಾ ಅವರು ಡಿಸಿಸಿ ಬ್ಯಾಂಕ್ ಹೊರತಂದಿರುವ ಬೆಳಕು ಪುಸ್ತಕ ಬಿಡುಗಡೆ ಮಾಡಿ ಮಾತನಾಡುತ್ತಾ ಬೀದರ್ ಜಿಲ್ಲಾ ಸಹಕಾರ ಕೇಂದ್ರ ಡಿಸಿಸಿ ಬ್ಯಾಂಕ್ ಉಮಾಕಾಂತ್ ನಾಗರಂಪಳ್ಳಿ ಅವರ ನೇತೃತ್ವದಲ್ಲಿ ದೇಶದಲ್ಲಿಯೇ ನಂಬರ್ 1 ಬ್ಯಾಂಕ್ ಆಗಿ ಕಾರ್ಯನಿರ್ವಹಿಸುತ್ತಿದೆ ಎಂದರು ಪ್ರಧಾನಮಂತ್ರಿ ಫಸಲ ಭೀಮಾ ಯೋಜನೆಯಡಿಯಲ್ಲಿ ಫಲಾನುಭವಿ ರೈತರಿಗೆ ಬೆಳೆ ವಿಮೆ ಪರಿಹಾರ ನೀಡುವಲ್ಲಿ ದೇಶದಲ್ಲಿಯೇ ಬೀದರ್ ಜಿಲ್ಲಾ ಸಹಕಾರ ಕೇಂದ್ರ ಡಿಸಿಸಿ ಬ್ಯಾಂಕ್ ನಂಬರ್ ಸ್ಥಾಪನದಲ್ಲಿದೆ ಡಾಕ್ಟರ್ ಗುರುಪಾದಪ್ಪ ನಾಗರಂಪಳ್ಳಿ ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ಉಮಾಕಾಂತ್ ನಾಗರಂಪಳ್ಳಿ ಮತ್ತು ಸೂರ್ಯಕಾಂತ್ ನಾಗರಂಪಳ್ಳಿ ಸಹೋದರರು ನಡೆಯುವ ಮೂಲಕ ಸಹಕಾರ ಕ್ಷೇತ್ರದಲ್ಲಿ ರಾಜ್ಯಕ್ಕೆ ಮಾದರಿ ಇದ್ದಾರೆ ಎಂದರು ಜಿಲ್ಲಾ ಸಹಕಾರ ಕೇಂದ್ರ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾದ ಉಮಾಕಾಂತ್ ನಾಗರಂಪಳ್ಳಿ ಅವರು ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡುತ್ತಾ ಬೀದರ್ ಜಿಲ್ಲೆಯ 8 ತಾಲೂಕು ಕೇಂದ್ರಗಳಲ್ಲಿ ಡಿಸಿಸಿ ಬ್ಯಾಂಕ್ 45 ಶಾಖೆಗಳು ಹೊಂದಿದೆ ಒಟ್ಟು 622 ಗ್ರಾಮಗಳಲ್ಲಿ 727 ಸಹಕಾರ ಸಂಘಗಳು ಕಾರ್ಯನಿರ್ವಹಿಸುತ್ತಿವೆ ಇದರಲ್ಲಿ 184 ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಪಿಕೆಪಿಎಸ್ ಬ್ಯಾಂಕುಗಳ ಮೂಲಕ ಡಿಸಿಸಿ ಬ್ಯಾಂಕ್ ರೈತರಿಗೆ ಅಲ್ಪಾವಧಿ ಹಾಗೂ ಮಧ್ಯಾವಧಿ ಸಾಲ ನೀಡುತ್ತದೆ ಎಂದರು ಜಿಲ್ಲೆಯ ಒಟ್ಟು 2,51,000 ರೈತ ಕುಟುಂಬಗಳ ಪೈಕಿ ಮಧ್ಯಮ ಮತ್ತು ದೊಡ್ಡ ರೈತರ ಸಂಖ್ಯೆ ಇದೆ ಡಿಸಿಸಿ ಬ್ಯಾಂಕ್ ರೈತರ ಏಳಿಗೆಗೆ ಶ್ರಮಿಸುತ್ತದೆ ಎಂದರು ಬೀದರ್ ಡಿಸಿಸಿ ಬ್ಯಾಂಕ್ ಸ್ವಸಹಾಯ ಗುಂಪುಗಳ ರಚನೆಯ ಮೂಲಕ ವಿಶ್ವದಲ್ಲಿ ಸಹಕಾರ ಕ್ರಾಂತಿಯನ್ನು ಮೌನವಾಗಿ ಮಾಡುತ್ತದೆ ಬೀದರ್ ಜಿಲ್ಲೆಯಲ್ಲಿ 28,047
ಸ್ವಸಹಾಯ ಸಂಘಗಳಿದ್ದು 414,730 ಒಟ್ಟು ಸದಸ್ಯರಿದ್ದಾರೆ. 27,648 ಮಹಿಳಾ ಸ್ವಸಹಾಯ ಗುಂಪುಗಳಿದ್ದು 406,647 ಮಹಿಳಾ ಸದಸ್ಯರಿದ್ದಾರೆ. ಇದರಲ್ಲಿ 12,610 ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ಸ್ವಸಹಾಯ ಗುಂಪುಗಳಿದ್ದು 176,781 ಸದಸ್ಯರಿದ್ದಾರೆ. 3,470 ಅಲ್ಪಸಂಖ್ಯಾತ ಮಹಿಳೆಯರ ಸ್ವಸಹಾಯ ಗುಂಪುಗಳಿದ್ದು 45,115 ಸದಸ್ಯರಿದ್ದಾರೆ ಎಂದರು. ಬೀದರ್ ಜಿಲ್ಲೆಯ ಸ್ವಸಹಾಯ ಗುಂಪುಗಳ ಪ್ರಾರಂಭದಿಂದ ಇಲ್ಲಿಯವರೆಗೆ ಒಟ್ಟು 1,042 ಕೋಟಿ ರೂಪಾಯಿ ಸಾಲ ನೀಡಲಾಗಿದೆ. ಫಸಲ ಬೀಮಾ ಯೋಜನೆಯಲ್ಲಿ ಬೀದರ್ ಡಿಸಿಸಿ ಬ್ಯಾಂಕ್ ಸತತವಾಗಿ 5 ವರ್ಷಗಳಲ್ಲಿ ರೈತರ ಬೆಳೆ ವಿಮೆಯ 50 ಕೋಟಿ ಕಂತು ಕಟ್ಟಿ ರೈತರ 302 ಕೋಟಿ ರೂಪಾಯಿ ಪರಿಹಾರ ರೈತರ ಖಾತೆಗೆ ಜಮಾ ಮಾಡಿದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಮಾಜಿ ಸಚಿವರು ಹಾಗೂ ಬೀದರ್ ಶಾಸಕರ ರಹಿಮ್ಕನವರು ಬೀದರ್ ಡಿಸಿಸಿ ಬ್ಯಾಂಕ್ನ ಸ್ವಸಹಾಯ ಗುಂಪುಗಳ ಸದಸ್ಯರ ಕುಟುಂಬದ ಸಹಸಗಾತೆಯ ಸಾಕ್ಷ್ಯ ಚಿತ್ರವನ್ನು ಬಿಡುಗಡೆ ಮಾಡಿ ಮಾತನಾಡುತ್ತಾ ಡಾಕ್ಟರ್ ಗುರುಪಾದಪ್ಪ ನಾಗರಂಪಳ್ಳಿಯವರ ಸುಪುತ್ರರಾದ ಉಮಕನ್ ನಾಗರಂಪಳ್ಳಿ ಮತ್ತು ಸೂರ್ಯಕಾಂತ್ ನಾಗರಂಪಳ್ಳಿ ಸಹೋದರರಿಗೆ ಎಲ್ಲ ರೀತಿಯ ಸಹಕಾರ ನೀಡುತ್ತೇನೆ, ರಾಜಕೀಯ ಬೇರೆ ವಿಷಯವಾಗಿ ಬೀದರ್ ಕ್ಷೇತ್ರದ ಅಭಿವೃದ್ಧಿಗೆ ದುಡಿಯುತ್ತೇನೆ ಎಂದರು. ಇದೇ ಸಂದರ್ಭದಲ್ಲಿ ಕಲಬುರಗಿ ವಿಭಾಗ ಮಟ್ಟದ ಜಿಲ್ಲಾ ಸಹಕಾರಿ ಬ್ಯಾಂಕುಗಳು, ಜಿಲ್ಲಾ ಸಹಕಾರಿ ಹಾಲು ಒಕ್ಕಟಗಳು, ಪಟ್ಟಣ ಸಹಕಾರಿ ಬ್ಯಾಂಕುಗಳು ಮತ್ತು ಪತ್ತಿನ ಸಹಕಾರ ಸಂಘಗಳ ಮೂಲಕ ಬೀದರ್, ಬಳ್ಳಾರಿ ಮತ್ತು ರಾಯಚೂರು ಜಿಲ್ಲೆ ವಿವಿಧ ಯೋಜನೆಗಳ ಫಲಾನುಭವಿಗಳಿಗೆ ಸಹಕಾರ ಸಚಿವರು 10,000 ರಿಂದ 5,89 ಲಕ್ಷ ರೂಪಾಯಿಗಳ ಸಾಲದ ಚೆಕ್ಗಳು ವಿತರಣೆ ಮಾಡಿದರು. ಬೀದರ್ ಜಿಲ್ಲಾ ಸಹಕಾರ ಕೇಂದ್ರ ಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷರಾದ ಭೀಮರಾವ್ ಪಾಟೀಲ್, ಮಹಾತ್ಮ ಗಾಂಧಿ ಸಹಕಾರ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರಾದ ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಅಮರ್ ಕುಮಾರ್ ಖಂಡ್ರೆ, ನಾರಂಜ ಸಹಕಾರ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರಾದ ಡಿಕೆ ಸಿದ್ರಂ, ವಿಧಾನ ಪರಿಷತ್ ಸದಸ್ಯರಾದ ಅರವಿಂದ್ ಕುಮಾರ್ ಅರಳಿ, ಸಹಕಾರ ಇಲಾಖೆ ಪ್ರಧಾನ ಕಾರ್ಯದರ್ಶಿ ತುಷಾರ್ ಗಿರಿನಾಥ್, ಸಹಕಾರ ಇಲಾಖೆಯ ಸಹಕಾರ ಸಂಘಗಳ ನಿಬಂಧಕರಾದ ಎಸ್ಜಿಎಉಲ್ಲಾ ಅವರು ಸೇರಿದಂತೆ ಬೀದರ್ ಜಿಲ್ಲೆ ಪ್ರಜನ ಪ್ರತಿನಿಧಿಗಳು, ಸಹಕಾರಿ ಧುರಣಿರು ಹಾಗೂ ಮೊದಲಾದವರು ವೇದಿಕೆ ಮೇಲೆ ಇದ್ದರು. ಸೋಮಶೇಖರ್ ಸರ್ ಅವರಲ್ಲಿ ಅವರೊಟ್ಟಿಗೆ ಎಲ್ಲ ಗಣ್ಯಮಾನ್ಯರು ಕೂಡ ಕೈ ಜೋಡಿಸಬೇಕು. ಜ್ಯೋತಿಯನ್ನ ಬೆಳಗುವ ಮುಖೇನ ನಮ್ಮ ಈ ದಿನದ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕು ಅಂತ ಹೇಳಿ ವಿನಂತಿಸಿಕೊಳ್ತಾ ಇದ್ದೇವೆ. ನಿಮ್ಮೆಲ್ಲರ ಬಾಳನ್ನ ಬೆಳಗೋದಕ್ಕೆ ಹೊರಟಿರುವಂತಹ ಆರ್ಥಿಕ ಸ್ಪಂದನೆ ಕಾರ್ಯಕ್ರಮ ಉದ್ಘಾಟನೆಯಾಗ್ತಾ ಇದೆ. ನಿಮ್ಮಿಂದ ಕರತಾಳಗಳಿಲ್ಲ ಅಂದ್ರೆ ಇದಕ್ಕೆ ಶೋಭೆ ಖಂಡಿತವಾಗಿಯೂ ಸಲ್ಲೋದಿಲ್ಲ. ಜೋರು ಜೋರಾದ ಕರತಾಳಗಳು ಬರಲಿ. ಕೋವಿಡ್-19 ನಂತಹ ಸಂಕಷ್ಟದ ಸಮಯದಲ್ಲಿ ನಮ್ಮ ಸಹಕಾರಿಗಳು ಸೊರಗ ಬಾರ ಬೆಳಕು ಪುಸ್ತಕದ ಮೂಲಕ ಅನೇಕರ ಬಾಳಿಗೆ ಬೆಳಕಾಗಿರ್ತಕ್ಕಂತಹ ಸಹಕಾರಿ ಕ್ಷೇತ್ರದ ಹಲವು 10 ಮಾಹಿತಿಗಳನ್ನು ಒಳಗೊಂಡಂತಹ ಬೆಳಕು ಪುಸ್ತಕ ಇನ್ನೀಗ ಲೋಕಾರ್ಪಣೆಯಾಗಿದೆ. ಜಾಜಿ ಹಾಗೂ ಶ್ರೀಮತಿ ಮುನ್ನಾಭಿ ಅವರಿಗೆ 8 ಲಕ್ಷ ರೂಗಳ ವಿಶೇಷ ಸಾಲವನ್ನ ಇಲ್ಲಿ ಸಾಂಕೇತಿಕವಾಗಿ ಚೆಕ್ ಮುಖೇನ ನೀಡಲಾಗ್ತಾ ಇದೆ. ಜರಿ ಜರ್ದೋಸಿ ಕೆಲಸಕ್ಕಾಗಿ ಬಿಸ್ಮಿಲ್ಲಾ ಮಹಿಳಾ ಸ್ವಸಹಾಯ ಸಂಘ ನೆಡುವಂಚಾಗೆ ಸ್ವೀಕಾರ ಮಾಡ್ತಿದ್ದಾರೆ. 6 ಲಕ್ಷ ರೂಗಳ ಚೆಕ್ ಹೈನುಗಾರಿಕೆಗಾಗಿ ಹಸುವನ್ನ ಸಾಕಣೆ ಮಾಡಿ ಹಾಲನ್ನ ಡೈರಿಗೆ ನೀಡುವಂತಹ ವಿಶೇಷ ಹೈನುಗಾರಿಕೆಗಾಗಿ 6 ಲಕ್ಷ ರೂಗಳ ಸಾಲವನ್ನು ನೀಡಲಾಗ್ತಾ ಇದೆ. ಪತ್ನಿ ಇವರಿಗೆ ತರಕಾರಿ ವ್ಯಾಪಾರಕ್ಕಾಗಿ 10,000 ರೂಗಳನ್ನ ನೀಡಲಾಗ್ತಾ ಇದೆ. ಅವರು ಶ್ರೀ ಅಬ್ದುಲ್ ಅವರು ಗಫಾರ್ ಅವರ ಪುತ್ರ ಅಬ್ದುಲ್ ಅವರು ಅವರಿಗೆ 8,000 ರೂಗಳನ್ನ ನೀಡಲಾಗ್ತಾ ಇದೆ. ಹಣ್ಣಿನ ಅಂಗಡಿಯ ವ್ಯವಹಾರವನ್ನ ನಡೆಸುವ ಉದ್ದೇಶದಿಂದ ವ್ಯಾಪಾರಕ್ಕಾಗಿ ಶಿವಾನಿ ಮಹಿಳಾ ಸ್ವ ಸಹಾಯ ಗುಂಪು ಚಿಕ್ಲಿ ಇವರಿಗೆ 5 ಲಕ್ಷ ರೂಗಳ ಚೆಕ್ ಅನ್ನ ನೀಡಲಾಗ್ತಾ ಇದೆ. ಶ್ರೀಮತಿ ನಿರ್ಮಲಾ ಮತ್ತು ಶ್ರೀಮತಿ ಪುಷ್ಪ ಈ ಚೆಕ್ ಅನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ. ಆ 22 ವರ್ಷದ ಹಿಂದೆ ಏನ್ ಗುರುಪಾದಪ್ಪ ನಾಗಮಾರ್ಪಲ್ಲಿಯವರು ನನ್ನನ್ನ ವಸತಿ ಮಹಾಮಂಡಲದ ಉಪಾಧ್ಯಕ್ಷರಾಗಿ ಆಯ್ಕೆಯನ್ನ ಮಾಡಿದ್ರು, ಇವತ್ತು ಅಧ್ಯಕ್ಷನಾಗಿ 20 ವರ್ಷದಿಂದ ಆ ವಸತಿ ಮಹಾಮಂಡಲದಲ್ಲಿ ಇದ್ದೇನೆ. ಅದಕ್ಕೋಸ್ಕರ ಈ ಸಂದರ್ಭದಲ್ಲಿ ಅವ್ರನ್ನ ನಾನು ನೆನೆಸ್ಕೊಳ್ತಾ ಇದ್ದೇನೆ. ಅವರು ಮಾಡಿರ್ತಕ್ಕಂತ ಸೇವೆ, ಅವತ್ತು ಈ ಬ್ಯಾಂಕನ್ನ ಅವರು ಕಟ್ಟದೆ ಹೋಗಿದ್ರೆ ಇವತ್ತು ಕೋಟ್ಯಾಂತರ ಅನುದಾನವನ್ನ ಎಲ್ಲ ಯಾರಿಗೆ ಇದನ್ನೇ ನಂಬ್ಕೊಂಡಿರ್ತಕ್ಕಂಥ ಅವರಿಗೆ ನಾವು ತಲುಪಲಿಕ್ಕೆ ಆಗ್ತಾ ಇರಲಿಲ್ಲ. ಅದು ಸಕ್ಕರೆ ಫ್ಯಾಕ್ಟರಿ ಇರ್ಬೋದು, ಡಿಸಿಸಿ ಬ್ಯಾಂಕ್ ಇರ್ಬೋದು, ಸರ್ಕಾರ ಆಸ್ಪತ್ರೆ ಇರ್ಬೋದು, ಏನೆಲ್ಲ ಈ ಸಂಸ್ಥೆಗಳನ್ನ ಅವರು ಕಟ್ಟಿ ಬೆಳೆಸಿದ್ದಾರೆ. ಇವತ್ತು ಲಕ್ಷಾಂತರ ಜನರಿಗೆ ಉದ್ಯೋಗ ಕೊಡ್ತಕ್ಕಂಥದ್ದು, ಲಕ್ಷಾಂತರ ಜನರಿಗೆ ಜೀವನಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂಥದ್ದು,
ಅವರ ಸಂಸಾರಕ್ಕೆ ಹಣಕಾಸಿನ ನೆರವನ್ನು ಒದಗಿಸಿಕೊಡತಕ್ಕಂತದ್ದು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸಹಕಾರ ಇಲಾಖೆಯಲ್ಲಿ ಗುರುಪಾದಪ್ಪನವರು ಮಾಡಿರತಕ್ಕಂತ ಸಾಧನೆಯನ್ನ ನಾವು ನೀವೆಲ್ಲ ಕೂಡ ಇವತ್ತು ನೆನೆಸಿಕೊಳ್ಳಬೇಕಾಗುತ್ತದೆ ಪ್ರತಿ ವರ್ಷ 11ನೇ ತಾರೀಕು ನವೆಂಬರ್ 11ನೇ ತಾರೀಕು ಅವರ ಜನ್ಮದಿನಾಚರಣೆಯನ್ನ ಈ ತರ ಲಕ್ಷಾಂತರ ಜನರಿಗೆ ಅನುಕೂಲ ಮಾಡಿಕೊಡತಕ್ಕಂತ ಸ್ಮರಣಾರ್ಥ ಕಾರ್ಯಕ್ರಮವನ್ನ ಮಾಡಬೇಕು ಅಂತ ಹೇಳಿ ಸಹಕಾರ ಇಲಾಖೆಯಿಂದ ಸುತ್ತೋಲೆ ಹೊರಡಿಸತಕ್ಕಂತ ಅದಕ್ಕೆ ನಮ್ಮ ಸಹಕಾರ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಿಗೆ ಮನವಿಯನ್ನು ಕೂಡ ಮಾಡುತ್ತೇನೆ ಅಂತ ಸಹಕಾರ ಸಪ್ತ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡ್ತಾರೆ ಬೆಂಗಳೂರು ಡಿವಿಷನ್ ಇಂದ ಉಮಾಕಾಂತ್ ನಾಗಮಾರ್ಪಲ್ಲಿ ಅವರಿಗೆ ಅವರ ಮಾಡಿರತಕ್ಕಂತ ಸಹಕಾರ ಸೇವೆಯನ್ನ ನೆನೆಸಿಕೊಂಡು ಅವರಿಗೆ ಸಹಕಾರ ರತ್ನ ಪ್ರಶಸ್ತಿಯನ್ನು ಕೊಡತಕ್ಕಂತ ತೀರ್ಮಾನವನ್ನು ಕೂಡ ಮಾಡಿದ್ದೇವೆ ನಮ್ಮ ಸಹಕಾರ ಇಲಾಖೆಯಲ್ಲಿ ಯಾವ ಅತ್ಯುನ್ನತ ಪ್ರಶಸ್ತಿ ಸಹಕಾರ ರತ್ನ ಇದೆ ಅದನ್ನ ಕೊಡತಕ್ಕಂತ ತೀರ್ಮಾನವನ್ನ ನಾವು ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಜಾವಲರ್ ಅವರು ಮತ್ತೆ ಕೃಷಿ ಸಚಿವರು ಬಿಸಿ ಪಾಟೀಲ್ ರ ಏನು ಕಮಿಟಿಯಲ್ಲಿ ಇದ್ದಾರೆ ಆ ಕಮಿಟಿಯಲ್ಲಿ ಇದು ಬಂದಂತ ಸಬ್ಜೆಕ್ಟ್ ಯಾರು ಮರು ಮಾತನಾಡಲಿಲ್ಲ ಕಾರಣ ಈ ಬೀದರ್ ಜಿಲ್ಲೆಯಲ್ಲಿ ಅವರು ಮಾಡ್ತಾ ಇರತಕ್ಕಂತ ಸಹಕಾರ ಸೇವೆ ಅದು ಉಪಯೋಗ ಆಗತಕ್ಕಂತದ್ದು ಇವರಿಗೆ ಕೊಟ್ಟರೆ ಇದನ್ನ ಈ ಸಹಕಾರ ರತ್ನ ಏನು ಕೊಡ್ತೇವೆ ನಾವು ಇಲಾಖೆಯಿಂದ ಇದು ಸಾರ್ಥಕ ಆಗ್ತದೆ ಅಂತಕಂತ ದೃಷ್ಟಿಯಿಂದ ಈ ಗುಲ್ಬರ್ಗ ಡಿವಿಷನ್ ಅಲ್ಲಿ ಅವರನ್ನ ಆಯ್ಕೆಯನ್ನು ಕೂಡ ಮಾಡಿದ್ದೇವೆ 8 ಲಕ್ಷದ ಹೆಚ್ಚು ಮಾಡಿ ಇವತ್ತು 12 ಲಕ್ಷಕ್ಕೂ ಹೆಚ್ಚು ಸಾಲವನ್ನ ಕೊಡುವಂತ ಭಾರತ ಸರ್ಕಾರ ಗೊತ್ತಾ ನಿಮ್ಮ ಬ್ಯಾಂಕಿನ ಮುಖಾಂತರ ಇನ್ನಿತರ ರಾಷ್ಟ್ರೀಕೃತ ಬ್ಯಾಂಕಿನ ಮುಖಾಂತರ ಇವತ್ತು ಆ ಯೋಜನೆಯನ್ನು ಹಾಕೊಂಡಿದೆ ಹೀಗಾಗಿ ನಮ್ಮ ಜಿಲ್ಲೆಯಲ್ಲಿ ಕೂಡ ಆ ಎಲ್ಲ ಯೋಜನೆಗಳು ಡಿಸಿಸಿ ಬ್ಯಾಂಕಿನ ಯಾವುದಾವುದು ಸಾಧ್ಯವಾಗ್ತದೋ ಅದನ್ನ ಒಳ್ಳೆ ರೀತಿಯಲ್ಲಿ ಅನುಷ್ಠಾನ ಆಗ್ತದೆ ಮುಂದಿನ ದಿನಗಳಲ್ಲಿ ಕೂಡ ವಂಚಿತ ಕ್ಷೇತ್ರವು ಕೂಡ ಅದರಿಂದ ವಂಚಿತರಾಗಬಾರದು ಅನ್ನುವಂತದನ್ನ ಡಿಸಿಸಿ ಬ್ಯಾಂಕಿನ ಅಧ್ಯಕ್ಷರಿಗೆ ಸಹಕಾರ ಸಚಿವರಿಗೆ ಮತ್ತು ಎಲ್ಲ ಸಹಕಾರ ಕ್ಷೇತ್ರದಲ್ಲಿ ಯಾರು ಗಣನೀಯ ಸೇವೆಯನ್ನು ಮಾಡುತ್ತಿದ್ದೀರಿ ನಿಮ್ಮೆಲ್ಲರಲ್ಲಿ ನನ್ನ ಕಳಕಳಿ ವಿನಂತಿಯನ್ನು ಮಾಡ್ಕೊಳ್ತೀನಿ ಈ ಒಂದು ಆರ್ಥಿಕ ಸ್ಪಂದನೆ ಕಾರ್ಯಕ್ರಮಕ್ಕೆ ನನ್ನನ್ನ ನಾನು ಸೋಮಶೇಖರ್ ಸಾಹೇಬರಿಗೆ ಪುರಸ್ಕಾರ ಕೊಟ್ಟಿದ್ದರೆ ಆದರೂ ಇನ್ನೂ ಜಾಸ್ತಿ ರೆಸ್ಪಾನ್ಸಿಬಿಲಿಟಿ ಡಿಸಿಸಿ ಬ್ಯಾಂಕ್ಗೆ ಮತ್ತೆ ಉಮಾಕಾಂತ್ ಸಾಹೇಬರಿಗೆ 10 ಬ್ಯಾಂಕ್ ಇಡೀ ಸ್ಟೇಟ್ದು ಜಿಮ್ಮೇದಾರಿ ಕೊಟ್ಟರು ಅವರು 100% ಆ ಕೆಲಸ ಮಾಡಿ ಕೊಡ್ತಾರೆ ಅಷ್ಟು ಅವ್ರ ಕೆಪಾಸಿಟಿ ಇದೆ ಮತ್ತೆ ಅವ್ರಿಗೆ ಏನ್ ರೆಸ್ಪಾನ್ಸಿಬಿಲಿಟಿ ಅಂತ ಅವ್ರಿಗೆ ಗೊತ್ತಿದೆ ಇನ್ನು ನಮ್ಮ ತುಷಾರ್ ಸಾಹೇಬರು ಎಸ್ಪೆಷಲಿ ನಮ್ಮ ಇಡೀ ಸ್ಟೇಟ್ ನಲ್ಲಿ ಒಂದು ಒಳ್ಳೆ ಆಫೀಸರ್ ಇದ್ದಾರೆ ಅವ್ರ ಬಗ್ಗೆ ಸುಮಾರು ಜನರಿಗೆ ಕಳಮಿ ಗೊತ್ತಿದೆ ಒಂದು ಒಳ್ಳೆ ಆಫೀಸರ್ ಕೋಆಪರೇಟಿವ್ ಸಿಸ್ಟಮ್ ಸೋಮಶೇಖರ್ ಸಾಹೇಬರು ಜೊತೆಗೆ ಇದ್ದಾರಾದ್ರೂ 100% ಒನ್ ಆಫ್ ದಿ ಬೆಸ್ಟ್ ಸಕ್ಸಸ್ ಆಗ್ತದೆ ಅಂತ ನಾನು ಹೇಳ್ತೇನೆ ಔರ್ ಲೋಕ ಜಬ್ ಪೈದಾ ಹೋತೆ ಹೈ ಕಿಸ್ ಕೋಯಿ ಭೀ ಹೋ ತೋ ರೋತೆ ಆತೆ ಹೈ ಜಬ್ ದುನಿಯಾ ಸೇ ಜಾತೆ ಹೈ ತೋ ಯೇ ಸಬ್ ಅಚ್ಚಾಯಿ ಛೋಡ್ ಕೆ ಜಾತೆ ಹೈ ಲೋಕ ಉನ್ಕಿ ತಾರೀಫ್ ಕರ್ತೆ ಹೈ ಯಹಿ ಗುರುಪಾದಪ್ಪ ಸಾಹಬ್ ಕಿ ಅಚ್ಚಾಯಿ ಹೈ ಔರ್ ಉನ್ಕಿ ಫ್ಯಾಮಿಲಿ ದೋ ಭಾಯಿ ಹೈ ಉಮಾಕಾಂತ್ ಸಾಹಬ್ ಸೂರ್ಯಕಾಂತ್ ಸಾಹಬ್ और कभी भी सरकार के तरफ से फिर हमारे तरफ से सभी के तरफ से उनको पूरा पूरा सपोर्ट है हर तरीके से पॉलिटिक्स में कुछ होंगे मगर मैं इतना रेस्पेक्ट करता हूं दोनों भाइयों को कि जिंदगी में कभी उनकी फैमिली को उनके दोस्तों को कभी जिंदगी में ऐसा गलत नजर से देखा ना हो ना देखूंगा जिंदगी में दूरदृष्टि नेता डॉक्टर ಗುರುಪಾದಪ್ಪ ನಾಗಮಾರ್ಪಳ್ಳಿ ಅವರ ಕನಸಿನ ಕೂಸಾಗಿರ್ತಕ್ಕಂತ ಸ್ವಯಂ ಸಹಾಯ ಗುಂಪುಗಳನ್ನು ರಚನೆ ಮಾಡಬೇಕು ಅವರಿಗೆ ಆರ್ಥಿಕ ನೆರವನ್ನು ಕೊಡಬೇಕು ಅವರಿಗೆ ಸ್ವಾವಲಂಬಿ ಬದುಕನ್ನು ಕಟ್ಟಿಕೊಳ್ಳಬೇಕು ಅವರ ಮಕ್ಕಳಿಗೆ ಕೂಡ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಆರ್ಥಿಕವಾಗಿ ಅವರಿಗೆ ಬಲ ಕೊಡಬೇಕು ಅಂತಕ್ಕಂತ ಉದ್ದೇಶದಿಂದ 1996ರಲ್ಲಿ ಒಂದು ಗುಂಪು ರಚನೆ ಮಾಡುವ ಮುಖಾಂತರ ಇವತ್ತು 2020ರಲ್ಲಿ ಸುಮಾರು 28,042 ಗುಂಪುಗಳನ್ನು ರಚನೆ ಮಾಡಿ ಅದರಲ್ಲಿ ಸುಮಾರು 414,000 ಮಹಿಳೆಗಳು ಸದಸ್ಯರಾಗಿದ್ದಾರೆ ಬಂಧುಗಳೇ ಅವರಿಗೆ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ಮುಖಾಂತರ
ಇವತ್ತು ಆರ್ಥಿಕ ನೆಲವನ್ನು ಕೊಡಬೇಕು ಅವರಿಗೆ ಆರ್ಥಿಕ ಹಿಮ್ಮತನ್ನು ಕೊಡಬೇಕು ಅಂತಕಂತ ಉದ್ದೇಶದ ಸುಮಾರು 216 ಕೋಟಿ ರೂಪಾಯಿ ಬಂಡವಾಳ ಆರ್ಥಿಕ ನೆರವನ್ನು ಕೊಟ್ಟಿದ್ದಾರೆ ಅವರು ಇವತ್ತು 216 ಕೋಟಿ ಆರ್ಥಿಕ ನೆರವನ್ನು ಪಡೆದು ಅವರ ಬದುಕು ಇವತ್ತು ಹಸನು ಮಾಡಿಕೊಂಡಿದ್ದಾರೆ ಅವರು ವಿವಿಧ ರೀತಿಯ ಕಸಬುಗಳನ್ನು ಮಾಡ್ತಾರೆ ಹೈನುಗಾರಿಕೆ ಕುಡಿ ಕೈಗಾರಿಕೆ ಇವತ್ತು ಕೋಳಿ ಸಾಕಾಣಿಕೆ ಕುರಿ ಸಾಕಾಣಿಕೆ ಅವ್ರ ಮಕ್ಕಳನ್ನು ಇವತ್ತು ಡಾಕ್ಟರ್ ಇವತ್ತು ಪಿ ಎಸ್ ಐ ಇವತ್ತು 10 ಹಲವಾರು ಕಸಬುಗಳು ಕುಡಿ ಕೈಗಾರಿಕೆಗಳು ಇವತ್ತು ಮಾಡ್ಕೊಂಡು ಬರ್ತಾ ಇದ್ದಾರೆ ಸತತವಾಗಿ ಪ್ರಥಮ ಹಂತದಲ್ಲಿ ಬೀದರ್ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ಇವತ್ತು ತನ್ನದೇ ಆದಂತಹ ರೈತರಿಗೆ ಫಸಲ್ ವಿಮಾ ವಿಮೆಯನ್ನು ಮಾಡಿಸಿ ಅವರಿಗೆ ವಿಮೆ ಕಂತನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದೆ ಬೀದರ್ ಜಿಲ್ಲಾ ಸಹಕಾರ ಕೇಂದ್ರ ಏಕೈಕ ಬ್ಯಾಂಕು ತನ್ನ ಭಕ್ತರ ಸಹಕಾರ ಸಂಘದ ಮೂಲಕ ಇವತ್ತು 50 ಕೋಟಿ 5 ವರ್ಷಗಳಲ್ಲಿ 50 ಕೋಟಿ ಪ್ರೀಮಿಯಂ ಅನ್ನು ಕಟ್ಟಿ ಸುಮಾರು ರೈತರಿಗೆ ಫಸಲ್ ವಿಮಾ ಇದಾದಾಗ ಸುಮಾರು 302 ಕೋಟಿ ನಮ್ಮ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ಒಂದರಿಂದಲೇ ಸುಮಾರು 302 ಕೋಟಿ ರೂಪಾಯಿ ಬಂತು ನಮ್ಮ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ಮುಖಾಂತರ ರೈತರಿಗೆ ತಲುಪಿಸಿದೆ ಬಂಧುಗಳೇ ಇದರ ಹೆಸರೆತ್ತು ನಮ್ಮ ಆದರಣೀಯ ಸನ್ಮಾನನೆ ಗೌರವಯುತ ಸಂಸದರಿಗೂ ಕೂಡ ಇದು ಸನ್ಮಾನವನ್ನು ತಲುಪಿದೆ ನಿಜವಾಗ್ಲೂ ಇವತ್ತು ನೋಡ್ತಾ ಇದ್ದೀರಿ ಇಷ್ಟು ನಾವಿಷ್ಟೇ ಸಾಲದೆ ಅಂತ ಹೇಳಿ ಇನ್ನೊಂದು ಹೆಜ್ಜೆ ನಾವು ಮುಂದಿಟ್ಟಿದ್ದೇವೆ ಜಿಲ್ಲೆಯಲ್ಲಿರ್ತಕ್ಕಂಥ ಬಡತನ ರೇಖೆಗಿಂತ ಕೆಳಗಿರ್ತಕ್ಕಂಥ ಯುವಕ ಯುವತಿಯರನ್ನ ಗುರುಸಿ ಯಾರು ಪಿ ಯು ಸಿ ಬಿ ಎ ಬಿಕಾಂ ಓದಿ ಮನೆಯಲ್ಲಿ ಕುಳಿತಿದ್ದರೋ ಅಂತ ಯುವಕ ಯುವತಿಯರನ್ನ ನಾವು ಇವತ್ತು ಗುರುತಿಸಿದ್ದೇವೆ ಅವರಿಗೆ ಎಲ್ಲರಿಗೂ ಕೂಡ ಜಾಬ್ ಕೊಡೋಕ್ಕಾಗಲ್ಲ ಎವರಿಗೂ ಕೂಡ ನೌಕರಿ ಸಿಗೋಕ್ಕಾಗಲ್ಲ ಅಂತಕ್ಕಂಥ ಉದ್ದೇಶದಿಂದ ಇಡೀ ದೇಶದಲ್ಲಿರ್ತಕ್ಕಂಥ 372 ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ಗಳಲ್ಲಿ ಯಾವುದಾದರೂ ಟ್ರೈನಿಂಗ್ ಸೆಂಟರ್ ಆಗಲಿ ಇದೆ ಅಂದರೆ ಬೀದರ್ ಜಿಲ್ಲೆಯಲ್ಲಿ ಮಾತ್ರ ರೂಟ್ ಸೆಟ್ಟಿಂಗ್ ಮತ್ತು ಸಹಕಾರ ರೂಟ್ ಸೆಟ್ಟಿಂಗ್ ಸಂಸ್ಥೆಗಳು ನಾವು ಹುಟ್ಟು ಹಾಕಿದ್ದೇವೆ ಬೀದರ್ನಗರದ ಗುರುಪದಪ್ಪ ನಾಗರಂಪಳ್ಳಿ ಮಲ್ಟಿ ಸೂಪರ್ ಸ್ಪೆಷಾಲಿಟಿ ಸಹಕಾರ ಆಸ್ಪತ್ರೆಯಲ್ಲಿ ನವೆಂಬರ್ 11 ಆಯೋಜಿಸಿದ್ದ ಉಚಿತ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಅವರು ಡಾಕ್ಟರ್ ಗುರುಪದಪ್ಪ ನಾಗರಂಪಳ್ಳಿ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆಗೈದು ಕೇಕ್ ಕಟ್ ಮಾಡುವ ಮೂಲಕ ಡಾಕ್ಟರ್ ಗುರುಪದಪ್ಪ ನಾಗರಂಪಳ್ಳಿ ಅವರ 79ನೇ ಜನ್ಮದಿನ ಆಚರಿಸಲಾಯಿತು ಮಾಜಿ ಸಚಿವ ಸಹಕಾರ ಧುರಣಿ ದಿ ಗುರುಪದಪ್ಪ ನಾಗರಂಪಳ್ಳಿ ಅವರ 79ನೇ ಜನ್ಮದಿನಾಚರಣೆ ನಿಮಿತ್ತ ಬೀದರ್ನಗರದ ಗುರುಪದಪ್ಪ ನಾಗರಂಪಳ್ಳಿ ಸಹಕಾರ ಆಸ್ಪತ್ರೆಯಲ್ಲಿ ನವೆಂಬರ್ 11 ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಅವರು ಡಾಕ್ಟರ್ ಗುರುಪದಪ್ಪ ನಾಗರಂಪಳ್ಳಿ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಕೇಕ್ ಕಟ್ ಮಾಡಿದರು ಈ ಸಂದರ್ಭದಲ್ಲಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಅವರಿಗೆ ಸಹಕಾರ ಆಸ್ಪತ್ರೆ ಅಧ್ಯಕ್ಷರ ಸೂರ್ಯಕಾಂತ್ ನಾಗರಂಪಳ್ಳಿ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರದ ಉಮಾಕಾಂತ್ ನಾಗರಂಪಳ್ಳಿ ಅವರು ಹುಗುಚ್ಚ ನೀಡಿ ಆತ್ಮೀಯವಾಗಿ ಸನ್ಮಾನಿಸಿದರು ಈ ಕಾರ್ಯಕ್ರಮದಲ್ಲಿ ಸಹಕಾರ ಆಸ್ಪತ್ರೆ ಅಧ್ಯಕ್ಷರದ ಸೂರ್ಯಕಾಂತ್ ನಾಗರಂಪಳ್ಳಿ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರ ಉಮಾಕಾಂತ್ ನಾಗರಂಪಳ್ಳಿ ನಾರಂಜ ಸಹಕಾರ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರದ ಡಿಕೆ ಸಿದ್ರಂ ಡಾಕ್ಟರ್ ರಜನೀಶ್ ವಾಲಿ ಆದೇಶ್ ವಾಲಿ ಹಾಗೂ ಆಸ್ಪತ್ರೆ ಅಧಿಕಾರಿಗಳು ಸಿಬ್ಬಂದಿಗಳು ಇದ್ದರು ಸರ್ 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 ಅಣ್ಣ ಅಣ್ಣ ಒಂದು ಬಾ ಅಂತ ಕಾಣ ಅಣ್ಣ ಬಾ ಅಣ್ಣ ಬಾ ಅಣ್ಣ ಕೊಡು ಗುರುಪಾದಪ್ಪ ನಾಗಮಾರಪಳ್ಳಿ ಅವರಿಗೆ ಸಹಕಾರ ಮಾಡಿಸಿ ಗುರುಪಾದಪ್ಪ ನಾಗಮಾರಪಳ್ಳಿ ಅವರಿಗೆ ಸಹಕಾರ ಮಹರ್ಷಿ ಡಾಕ್ಟರ್ ಗುರುಪಾದಪ್ಪ ನಾಗಮಾರಪಳ್ಳಿ ಅವರಿಗೆ ಬಸವರಾಜ ಪಾಟೀಲ್ ಮಾವರ್ಗ ಅವ್ರ ತಮ್ಮ ಮಗ ನಮ್ಮ ರಾಜಶೇಖರ್ ಪಾಟೀಲ್ ಅವ್ರ
ಬೀದರ್ ಜಿಲ್ಲಾ ಭಾರತೀಯ ಜನತಾ ಪಾರ್ಟಿ ಪ್ರಶಿಕ್ಷಣ ಪ್ರಕೋಷ್ಠದ ವತಿಯಿಂದ ಬೀದರ್ ನಗರದ ಬಿಜೆಪಿ ಕಚೇರಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಬೀದರ್ ಜಿಲ್ಲಾ ಪ್ರಶಿಕ್ಷಣ ಪ್ರಕೋಷ್ಠದ ಬೀದರ್ ನಗರ ಮಂಡಲ ಪ್ರಮುಖರ ಪ್ರಶಿಕ್ಷಣ ವರ್ಗ ಕಾರ್ಯಕರ್ತರ ಎರಡು ದಿನಗಳ ತರಬೇತಿ ಕಾರ್ಯಾಗಾರ ಆಯೋಜಿಸಲಾಗಿತ್ತು. ಬೀದರ್ ಜಿಲ್ಲಾ ಭಾರತೀಯ ಜನತಾ ಪಾರ್ಟಿ ಪ್ರಶಿಕ್ಷಣ ಪ್ರಕೋಷ್ಠದ ವತಿಯಿಂದ ಬೀದರ್ ಅಲ್ಲಿಸಿದ್ದ ಭಾರತೀಯ ಜನತಾ ಪಾರ್ಟಿ ಬೀದರ್ ಜಿಲ್ಲಾ ಪ್ರಶಿಕ್ಷಣ ಪ್ರಕೋಷ್ಠದ ಬೀದರ್ ನಗರ ಮಂಡಲ ಪ್ರಮುಖರ ಪ್ರಶಿಕ್ಷಣ ವರ್ಗ ಕಾರ್ಯಕರ್ತರ ಎರಡು ದಿನಗಳ ತರಬೇತಿ ಕಾರ್ಯಾಗಾರದಲ್ಲಿ ಭಾಗವಹಿಸಿದ ವಿಧಾನ ಪರಿಷತ್ ಸದಸ್ಯರಾದ ರುಗ್ನತ್ರ ಮಲ್ಕುಪ್ರೆಯವರು ಮಾತನಾಡುತ್ತಾ, ಭಾರತೀಯ ಜನತಾ ಪಾರ್ಟಿ ಬೇರೆ ಪಕ್ಷದಂತೆ ಇಲ್ಲ, ಬಿಜೆಪಿಯಲ್ಲಿ ಕಾರ್ಯಕರ್ತರೇ ಸರ್ವಸ್ವ, ಬಿಜೆಪಿ ಬೇರೆ ಪಕ್ಷಗಳಿಗಿಂತ ಭಿನ್ನ ಪಕ್ಷವಾಗಿದೆ ಎಂದರು. ಭಾರತೀಯ ಜನತಾ ಪಾರ್ಟಿ ಬೀದರ್ ಜಿಲ್ಲಾ ಘಟಕದಿಂದ ಅಧ್ಯಕ್ಷರಾದ ಶಿವನಂದ್ ಮಠಳ್ಕರ್ ಅವರು ಮಾತನಾಡುತ್ತಾ, ಭಾರತೀಯ ಜನತಾ ಪಾರ್ಟಿಯಲ್ಲಿ ಕಾರ್ಯಕರ್ತರು ಉನ್ನತ ಹುದ್ದೆಗಳಲ್ಲಿದ್ದಾರೆ. ಈ ಎರಡು ದಿನಗಳ ಪ್ರಶಿಕ್ಷಣ ತರಬೇತಿ ಕಾರ್ಯಾಗಾರದಲ್ಲಿ ಉತ್ತಮ ರೀತಿಯಿಂದ ತರಬೇತಿ ಪಡೆದು ಶಿಸ್ತಿಗೆ ಹೆಸರಾಗಬೇಕು ಎಂದರು. ಈ ಕಾರ್ಯಕ್ರಮದಲ್ಲಿ ಬಿಜೆಪಿ ಮುಖಂಡರಾದ ಈಶ್ವರ್ ಸಿಂಗ್ ಠಾಕೂರ್, ಬಾಬು ಅಲಿ, ಶಿವರಾಜ್ ಗಂದಿಗೆ, ಆಶಾ ಹೊಕ್ರಣೆ ಸೇರಿದಂತೆ ಇತರ ಮುಖಂಡರು ಇದ್ದರು. ಚುನಾಯಿತ ಪ್ರತಿನಿಧಿ ಸಹಿತವಾಗಿ ಈ ಅಭ್ಯಾಸ ವರ್ಗ ನಮ್ಮ ಕಾರ್ಯ ಪದ್ಧತಿಯ ಒಂದು ಕಡ್ಡಾಯವಾದಂತಹ ಅಂಶ. ಆ ನಿಟ್ಟಿನಲ್ಲಿ ಇವತ್ತು ನಾವು ನಗರ ಮಂಡಲದ ಕಾರ್ಯಕರ್ತರಲ್ಲಿ ಸೇರಿದ್ದೀವಿ. ಬಂದ್ರೆ ನಮ್ಮ ಪಕ್ಷ ಬೇರೆ ಪಕ್ಷ ತರಲ್ಲ, ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತರ ಆಧಾರಿತ ಪಕ್ಷ. BJP is a party with difference. BJP party with difference, not differences. ಬೇರೆ ಪಕ್ಷಗಳಿಗಿಂತ ಭಾರತೀಯ ಜನತಾ ಪಕ್ಷ ಭಿನ್ನ, ಅದು ಪಕ್ಷದ ಆಂತರಿಕ ಸಂಘಟನೆ ವಿಷಯ ಇರ್ಬೋದು, ಚುನಾವಣೆ ಸಂದರ್ಭದಲ್ಲಿ ಅಭ್ಯರ್ಥಿಗಳ ಆಯ್ಕೆಯಾಗಿರ್ಬೋದು, ಯಾವುದೇ ವಿಷಯ ಬಂದಾಗ ನಮ್ಮಲ್ಲಿ ಪಾರದರ್ಶಕವಾದಂತ ಕಾರ್ಯ ಪದ್ಧತಿ ಇದೆ. ಯಾವುದೇ ಪಕ್ಷದಲ್ಲಿ ಆಗದೇ ಇರುವಂತ ಪ್ರಶಿಕ್ಷಣ ವರ್ಗ ಕಾರ್ಯಾಗಾರಗಳು ನಮ್ಮಲ್ಲಿ ನಡೀತಾ ಇರ್ತವೆ. ಆ ನಿಟ್ಟಿನಲ್ಲಿ ಎರಡು ದಿವಸದ ಅವಧಿಯನ್ನು ತಾವೆಲ್ಲ ಒಬ್ಬ ಒಳ್ಳೆಯ ಕಾರ್ಯಕರ್ತರಾಗಿ ಹೊರಹೊಮ್ಮಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಇದೆ. 10 ವಿಷಯಗಳ ಬಗ್ಗೆ ನಮ್ಮ ವಿಷಯ ಪ್ರಮುಖರು ತಮ್ಮೆಲ್ಲರಿಗೂ ಸಾಕಷ್ಟು ವಿಷಯಗಳ ಅಧ್ಯಯನ ಮಾಡಿದ ಮೇಲೆಲ್ಲರಿಗೂ ತಿಳಿಸೋರಿದ್ದಾರೆ. ಅದೆಲ್ಲವನ್ನು ತಾವು ಯಾರು ಕೂಡ ಯಾವುದೇ ವಿಷಯದ ಅವಧಿಗೆ ತಪ್ಪಿಸಿಕೊಳ್ಳಲಾರದೇನೆ. ರಾಜ್ಯ ಸರ್ಕಾರ ಭರವಸೆ ನೀಡಿದಂತೆ ದಿನದ 24 ತಾಸು ರೈತರಿಗೆ ನಿರಂತರ ವಿದ್ಯುತ್ ಸರಬರಾಜು ಮಾಡಬೇಕೆಂದು ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಬೀದರ್ ಜಿಲ್ಲಾ ಘಟಕದಿಂದ ಬೀದರ್ ನಗರದ ಜೆಎಸ್ಎಂಇಇ ಕಚೇರಿಗೆ ಬೀಗ ಜಡಿದು ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದರು.
ಈ ಸಂದರ್ಭದಲ್ಲಿ ಮಾತನಾಡಿದ ರೈತ ಹಿರಿಯ ಮುಖಂಡರೊಬ್ಬರು ರಾಜ್ಯ ಸರ್ಕಾರ ರೈತರಿಗೆ ಮಾತು ಕೊಟ್ಟಂತೆ ದಿನದ 7 ಗಂಟೆ 3 ಫೀಸ್ ವಿದ್ಯುತ್ ನೀಡುತ್ತದೆ ಎಂದು ಆಶ್ವಾಸನೆ ನೀಡಿದಂತೆ ಬೀದರ್ ಜಿಲ್ಲೆಯ ರೈತರಿಗೆ 7 ಗಂಟೆಗಳಲ್ಲಿ ಎಷ್ಟು ಸಲ ವಿದ್ಯುತ್ ಕಣ್ಣು ಮುಚ್ಚಲೆ ಆಟವಾಡುತ್ತದೆ ಎಂಬುದು ತಿಳಿಯುವುದಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು ಈ ಪ್ರತಿಭಟನೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಬೀದರ್ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಸಿದ್ದರಾಮಪ್ಪ ಆಣದೂರು ಕಾರ್ಯಾಧ್ಯಕ್ಷರಾದ ಶ್ರೀಮಂತ್ ಪಿರೇದರ್ ಪ್ರಧಾನ ಕಾರ್ಯದರ್ಶಿ ದಯಾನಂದ ಸ್ವಾಮಿ ಅವರು ಸೇರಿದಂತೆ ಅನೇಕ ರೈತರು ಇದ್ದರು अस्टे लाइन मैन लाइन मैन जमा सर नाइट तिरपी कुड़ती नाइट हूडी अंदर नाइट हाँ हूँ मेजर समस्या ऐन अंदर ಎಲ್ಲ ಕಡೆ ಇರೋದ ಕರೆಂಟ್ ಇರೋದ ಒಂದು ತಾಸದಾಗ ಇರೋದ ಲಾಸ್ಟ್ ಅಲ್ಲ ಅದೇ ಲಿಮಿಟೇ ಇಲ್ಲ ವಾ 7 ತಾಸರ ಕುಡಬೇಕಂತ ಅಂದಿದ್ದು ಅದಾಗ 7 ತಾಸಿಂದ 3 ಫೇಸ್ ಕುಡಬೇಕಂತ ಅದ ನಮಗೆ 24 ಅವರ್ಸ್ ಕುಡಬೇಕಂತ ಕೇಳತೀವಿ ನಾವು ತೆಲಂಗಾಣ ಮಾದರಿಯಲ್ಲಿ ನಮಗೆಂದ 24 ತಾಸ ಅಂತ ಕರೆಂಟ್ ಕುಡ್ರ ಅಂತ ನಾವು ಕೇಳತೀವಿ ನಮ್ಮ ಡಿಮಾಂಡ್ ಅದ ಬಟ್ ಕರ್ನಾಟಕ ಸರ್ಕಾರದಿಂದ 7 ತಾಸ ಏನದ ನಿರಂತರ ನೀವು 3 ಫೇಸ್ ಕುಡ್ತೀವಿ ಅಂತ ಕೇಳಿ ಇವರು ಹೇಳ್ಯಾರ 7 ತಾಸದಾಗ ಅಂತ ಎಷ್ಟು ಸಲ ಹೋಗ್ತೋ ಲೆಕ್ಕನೇ ಇಲ್ಲ ಅದು ಕೇಳಿ ಕೇಳಿ ನಾವು ನಮ್ಮ ಎಡಬಲಿ ಕೇಳಿದೆವು ನಮ್ಮ ಜೈ ಕೇಳಿದೆವು ಎಲ್ಲರೂ ಕೇಳಿದ್ರು ಅದು ಆಗಿದ್ರಿ ಇದು ಆಗಿದ್ರಿ ಅದು ಇದು ನಾನು ಬಂದು ನಮ್ಮ ಜಿಲ್ಲಾ ಅಧಿಕಾರಿನೇ ಇರ್ತಾರೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸಾಹೇಬ್ರಿ ಕೇಳಾರಿ ಸಮಾಚಾರ ಏನದ ಏನು ತಕ್ಲೀಫ್ ಅದ ಇದು ಯಾಕೆ ಹಿಂಗೆ ಕರೆಂಟ್ ನಡೆದದ ಒಕ್ಕಲಿಗೆ ಹಿಂಗೆ ಅದ ನೀರು ಹ್ಯಾಂಗೆ ಹೂಡಬೇಕು ಹಿಂಗೆ ಚಾಲು ಮಾಡವ ಅಲ್ಲಿ ಹೋಗಸ್ತಾರ ಮತ್ತೆ ನೀರು ಬಂದೇ ಆಯ್ತು ಮತ್ತೆ ಬರಬೇಕು ಮತ್ತೆ ಚಾಲು ಮಾಡಬೇಕು ಎಷ್ಟು ಸಲ ಓಡಾಡಬೇಕು ಈ ಎಲ್ಲ ರೈತರಿಗೆ ಓಡದ ಇದು ಬರೇ ಇಷ್ಟೇ ಇಲ್ಲ ಇಡೀ ಜಿಲ್ಲಾ ರೈತರು ಎಲ್ಲರದೇ ಓಡಿದ ಅದ್ರಲ್ಲಿ ನಾವು ಹೇಳ್ದು ನಡೆದಿದೆವಪ್ಪ ಎಕ್ಸಿಕ್ಯೂಟಿವ್ ಸಾಹೇಬ್ರಿ ಭೇಟಿ ಆಗ್ರದ ಬಂದೆವು ಇಲ್ಲಿ ಬಂದು ನಿಮ್ಮ ಅಟ್ಟೆ ಒಳಗೆ ಹೋದವನು ಒಳಗೆ ಸಾಹೇಬ್ರು ಇದ್ದಿಲ್ಲ ಅಟ್ಟೆನ್ರೆ ಕೇಳಿದ ಅಟ್ಟೆ ಸಾಹೇಬ್ರೆ ಎಲ್ಲಿ ಹೋಗ್ಯಾರ ಅವ್ರು ಇಲ್ಲರಿ ಅವರು ಇಲ್ಲಪ್ಪ ಇನ್ಚಾರ್ಜ್ ಯಾರ ಇನ್ಚಾರ್ಜ್ ಬಿ ಯಾರು ಬಿ ಇಲ್ಲ ಇನ್ಚಾರ್ಜ್ ಬಿ ಯಾರು ಬಿ ಇಲ್ಲ ಸಾಹೇಬ್ರು ಬಿ ಇಲ್ಲ ಅಂದ್ರೆ ಮತ್ತೆ ಏನು ಮಾಡಬೇಕು ಏನು ಅವ್ರಿಗೆ ಖಾಲಿ ಮುಟ್ಬೇಕು ಹ್ಯಾಂಗಾರು ಮಾಡುವಪ್ಪ ಯಾರಿಗಾರು ಹೇಳೋ ಅಂತ ಹೇಳಬೇಕು ಏನೋ ನಾವು ರೈತರಿದ್ದೆವು ನಾವೆಲ್ಲ ಬೆಳೆದು ನೀವೆಲ್ಲ ಜನಸರಿಗೆ ಬೆಳಿತೇವೆ ಅನ್ನದಾತರ ಅಂತ ಕಿಸಿ ನಮಗೆ ಕರೀತಾರೆ ಪ್ರತಿಯೊಬ್ಬ ಲೀಡರ್ ಕರೀತಾರೆ ಮಿನಿಸ್ಟರ್ ಕರೀತಾರೆ ಎಲ್ಲರೂ ಅನ್ನದಾತರ ನೀವು ಇದ್ದೀರಿ ದೇಶದ ಬೆನ್ನೆಲುಬು ಇದ್ದೀರಿ ಬ್ಯಾಕ್ ಬೋನ್ ಆಫ್ ಇಂಡಿಯಾ ಅಂತ ಕರೀತಾರೆ ಎಲ್ಲ ಕರೀತಾರೆ ಇಲ್ಲಿ ಬ್ಯಾಕ್ ಬೋನ್ ಆಫ್ ಇಂಡಿಯಾದವರು ಬಂದ್ರೆ ಅವ್ರಿಗೆ ಕಿಮ್ಮತ್ತೇ ಇಲ್ಲ ಕಲ್ಯಾಣ ಕರ್ನಾಟಕ ಭಾಗದ ಬೀದರ್ ಮತ್ತು ಕಲಬುರಗಿ ಜಿಲ್ಲೆಗಳ ಪಿಎಲ್ಡಿ ಬ್ಯಾಂಕುಗಳಿಂದ ರೈತರಿಗೆ ಸಾಲ ನೀಡುವ ನಿಯಮದಲ್ಲಿ ಸಡಿಲಿಕೆ ಮಾಡಬೇಕು ಎಂದು ನವೆಂಬರ್ 11 ರಂದು ಬೀದರ್ ಜಿಲ್ಲೆಗೆ ಆಗಮಿಸಿದ ಸಹಕಾರ ಸಚಿವ ಎಸ್ಟಿ ಸೋಮಶೇಖರ್ ಅವರಿಗೆ ಭಾಲ್ಕಿ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷರಾದ ಮಡಿವಪ್ಪ ಮಂಗಲ್ಗಿ ಅವರ ನೇತೃತ್ವದಲ್ಲಿ ಬೀದರ್ ಮತ್ತು ಕಲಬುರಗಿ ಜಿಲ್ಲೆಗಳ ಪಿಎಲ್ಡಿ ಬ್ಯಾಂಕುಗಳ ಆಡಳಿತ ಮಂಡಳಿಯ ನಿಯೋಗ ಭೇಟಿ ಮಾಡಿ ಮನವಿ ಪತ್ರ ಸಲ್ಲಿಸಿದೆ
ಈ ಸಂದರ್ಭದಲ್ಲಿ ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷರಾದ ಮಡಿವಳಪ್ಪ ಮಂಗಲಗಿ ಅವರು ಮಾತನಾಡುತ್ತಾ ಬೀದರ್ ಮತ್ತು ಕಲಬುರಗಿ ಜಿಲ್ಲೆಗಳ ಪಿಎಲ್ಡಿ ಬ್ಯಾಂಕುಗಳಿಂದ ರೈತರಿಗೆ ಸಾಲ ನೀಡಲು ಕೆಲ ಸಹಕಾರಿ ನಿಯಮಗಳು ಅಡ್ಡಿಯಾಗುತ್ತವೆ ಹೀಗಾಗಿ ಈ ನಿಯಮಗಳನ್ನು ಸರಳಗೊಳಿಸಬೇಕು ಎಂದು ಸಹಕಾರ ಸಚಿವ ಎಸ್ಟಿ ಸೋಮಶೇಖರ್ ಅವರಿಗೆ ಬೀದರ್ ಮತ್ತು ಕಲಬುರಗಿ ಜಿಲ್ಲೆಗಳ ಪಿಎಲ್ಡಿ ಬ್ಯಾಂಕುಗಳ ಆಡಳಿತ ಮಂಡಳಿಯ ನಿಯೋಗ ಭೇಟಿ ಮಾಡಿ ಮನವಿ ಪತ್ರ ಸಲ್ಲಿಸಿದೆ ಇದಕ್ಕೆ ಸಹಕಾರ ಸಚಿವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ ಎಂದರು ಇದೇ ಸಂದರ್ಭದಲ್ಲಿ ಬೀದರ್ ಮತ್ತು ಕಲಬುರಗಿ ಜಿಲ್ಲೆಗಳ ಪಿಎಲ್ಡಿ ಬ್ಯಾಂಕುಗಳ ಆಡಳಿತ ಮಂಡಳಿಯ ಪದಾಧಿಕಾರಿಗಳು ಇದ್ದರು ಸರ್ ಕೈ ಹಿಡ್ರಿ ಕಣ್ಣ ನೋಡ್ರಿ ಬೀದರ್ ಮತ್ತು ಕಲಬುರಗಿ ಬ್ಯಾಂಕಿನ ಎಲ್ಲ ಪಿಎಲ್ಡಿ ಬ್ಯಾಂಕಿನ ಅಧ್ಯಕ್ಷರ ಒಂದು ಡೆಲಿಗೇಷನ್ ಅನ್ನು ತಗೊಂಡು ನಾವು ರೈತರ ಪರವಾಗಿ ಇಲ್ಲಿವರೆಗೆ ಸರ್ಕಾರ ಕೆಲವು ನಾವು ಸಾಲ ಧೋರಣೆಯಲ್ಲಿ ಸಾಲ ನಾವು ಕೊಡೋದರಲ್ಲಿ ಕೆಲವೊಂದು ಕಂಡೀಷನ್ಸ್ ಹಾಕಿದ್ದಾರೆ ಆ ಕಂಡೀಷನ್ಸ್ ರಿಲ್ಯಾಕ್ಸೇಷನ್ ಮಾಡೋ ಸಲುವಾಗಿ ನಾವು ಸಹಕಾರ ಮಂತ್ರಿಗಳಾದಂಥ ಸೋಮಶೇಖರ್ ಅವರಿಗೆ ಭೇಟಿಯಾಗಿ ನಮ್ಮ ಎಲ್ಲರ ಪರವಾಗಿ ನಾವೊಂದು ಅವರಿಗೆ ಮನವಿ ಪತ್ರವನ್ನು ಕೊಟ್ಟಿದ್ದೇವೆ ಅವರು ರಿಲ್ಯಾಕ್ಸೇಷನ್ ಮಾಡಲಿಕ್ಕೆ ನಾವು ಕ್ರಮ ತಗೊಳ್ತೀವಿ ಅಂತ ಹೇಳಿದ್ದಾರೆ ಬೀದರ್ ಜಿಲ್ಲೆಯ ಹಿರಿಯ ಸಾಹಿತಿ ಭಾಷಾ ವಿಜ್ಞಾನಿ ಸಿಂಧಿ ಬದನದಲ್ಲಿ ಸಿಕ್ಕವಳು ಕಾದಂಬರಿ ರಚಿಸಿದ ಬೀದರ್ ಜಿಲ್ಲೆಯ ಮೊಟ್ಟ ಮೊದಲ ಕಾದಂಬಕರ ಸುಬ್ಬಣ್ಣ ಅಂಬೆಸಂಗ ಅವರ ನಿಧನರಾಗಿದ್ದಕ್ಕೆ ಬೀದರ್ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಬೀದರ್ ನಗರದಲ್ಲಿ ನಿನ್ನೆ ನುಡಿ ನಮನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು ಈ ಸಂದರ್ಭದಲ್ಲಿ ಬೀದರ್ ಜಿಲ್ಲೆಯ ಮೊದಲ ಕಾದಂಬರಿಕ ಭಾಷಾ ವಿಜ್ಞಾನಿ ಸುಬ್ಬಣ್ಣ ಅಂಬಸಂಗಿಯವರ ನಿಧನ ನಮ್ಮ ಜಿಲ್ಲೆಗೆ ತುಂಬಲಾರದ ನಷ್ಟವಾಗಿದೆ ಎಂದು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಸುರೇಶನ್ ಶೆಟ್ಟಿ ನುಡಿದರು ಅವರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಆಯೋಜಿಸಿದ್ದ ಸರಣಿ ಉಪನ್ಯಾಸ ಮಾಲೀಕ ಸಂದರ್ಭಕ್ಕೆ ಸುಬ್ಬಣ್ಣ ಅಂಬಸಂಗಿಯವರ ನುಡಿ ನಮನ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು ಜಿಲ್ಲಾ ಕಸಾಪ ಕಾರ್ಯದರ್ಶಿ ಡಾಕ್ಟರ್ ಬಸವರಾಜ್ ಬಲ್ಲೂರ್ ಪ್ರೊಫೆಸರ್ ಜಗನ್ನಾಥ್ ಕಮಲಪುರೆ ವೀರಶೆಟ್ಟಿ ಚನ್ನಶೆಟ್ಟಿ ಸಿದ್ದರೋಡ್ ಭಾಲ್ಕೆ ಮೊದಲಾದವರು ಉಪಸ್ಥಿತರಿದ್ದರು ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ ವಂದನೆಗಳು